ಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು. ವನವನೋಡೆ ಮನಕ್ಕೆ ಮೋದ ಮುನಿಕುಲಾಬ್ದಿ ಸೋಮನೆ ವನವನೋಡೆ ಮನಕ್ಕೆ ಮೋದ ಮುನಿಕುಲಾಬ್ದಿ ಸೋಮನೆ ಗಣಕೃಪಾದಯಾಳು ನಮಿಪೆ ಗಣಕೃಪಾದಯಾಳು ನಮಿಪೆ ವಿನಯದಿ ತಮ ಪಾದ ಯೋಗಕ್ಕೆ ವನವನೋಡೆ ಮನಕ್ಕೆ ಮೋದ ಮುನಿಕುಲಾಬ್ದಿ ಸೋಮನೆ ಮೋದವಾಯ್ತು ಮನದೊಳನೆಗೆ ವಿನಯದಿ ತಮ ಪಾದ ಯೋಗಕ್ಕೆ ವನವನೋಡೆ ಮನಕ್ಕೆ ಮೋದ ಮುನಿಕುಲಾಬ್ದಿ ಸೋಮನೆ. ಭೃಗುದೇವನಿಗೆ ನಮಸ್ಕರಿಸುವೆನು. ಬಾ ವಸುಂಧರ, ನಿನ್ನ ಬರಲಿಕ್ಕೆ ನೋಡಿದೆ ಏನೋ ಒಂದು ಕಾರ್ಯಾತ್ರವನ್ನು ಕಂಡಂತಾಯಿತು. ಜನನಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗುರುತ್ಮಂತನು ಮಹೇಂದ್ರನಿಂದ ಒಂದು ಅಮೃತದ ಕಳಸವನ್ನು ತರುವನು, ಅದನ್ನು ಸೇವಿಸುವುದಕ್ಕಾಗಿ ಹೋಗುತ್ತಿರುವನು. ಈ ವಿಷಯ ನಿಮಗೆ ತಿಳಿಯದೆ? ವಸುಂಧರ, ತಿಳಿದಿದ್ದರೆ ಹೇಳಬಹುದು. ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಊಡುವ ಒಂದು ಆಟ. ಎಲೆ ಗಂಧರ್ವನೇ, ಸತ್ಯ ಹಾಗಾದ್ರೇನು, ನೀವು ಅಂದ್ರೆ ಏನು? ಮಹಾತ್ಮನೇ, ನಾಳಿನ ಸತ್ರಯಾಗದ ಮಹೋತ್ಸವಕ್ಕೆ ನಾರಾಯಣನು ಶಿವನಾಮಾಮೃತವೆಂಬ ಒಂದು ಅಮೃತದ ಕೊಡವನ್ನು ತರುವನು, ಅದನ್ನು ಸೇವಿಸುವುದಕ್ಕಾಗಿ ನಾನು ಅಲ್ಲಿಗೆ ಹೋಗುತ್ತಿರುವನು. ಈ ವಿಷಯವು ನಿಮಗೆ ತಿಳಿಯದೆ? ವಸುಂಧರ, ತಿಳಿದಿದ್ರೆ ಇರಬಹುದು. ಆದ್ರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಊಡುವ ಒಂದು ಆಟ. ಎಲೆ ಗಂಧರ್ವನೇ, ಸತ್ಯ ಹಾಗಾದ್ರೇನು, ನೀವು ಅಂದ್ರೆ ಏನು? ಕೋಲವನ್ನು ದಾಟಲು ಸಾಧ್ಯವಿಲ್ಲದವನು ಸಾಗರವನ್ನು ಹಾಡುವನೆಂದು ಅಂಬಲಿಸಿದಂತಾಯಿತು ಈ ದೇವತೆಗಳ ಮನೋರಥ. ಅದು ಮಹರ್ಷಿಗಳಾದ ಭೃಗುದೇವ ಅಲ್ಲಿಗೆ ಜಗದೀಶ್ವರನಾದ ಪರಮೇಶ್ವರನ ಅಗ್ರ ಪೂಜೆಯನ್ನು ವಹಿಸುತ್ತಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸುವುದೇ ಅಲ್ಲದೆ ಪರಶಿವನ ಕರುಣೆಗೆ ಪಾತ್ರನಾಗಿ ಅವನ ದಿವ್ಯ ರೂಪವನ್ನು ನೋಡಬಾರದೆ? ವಸುಂಧರ, ಓ ಪರದೇಶ ರೂಪಿನ ನೋಡಬೇಕಾದ ವಿಷಯ ಏನಿದೆ? ಪರಶಿವನಾದ ಪರಮೇಶ್ವರನೇ ಅದು ಮಹರ್ಷಿಗಳಾದ ನಿಮ್ಮಿಂದಲೇ ಹೊರಬೀಳುತ್ತಿರುವುದು. ಈಶ್ವರನು ಪರದೇಶಿ ಆದ್ದರಿಂದಲೇ ಅವನಿಗೆ ಮನ್ನಣೆ ದೊರೆಯುತ್ತಿರುವುದು. ಪರದೇಶಿಗೆ ರೂಪಿಲ್ಲ, ಜನನ ಮರಾದಿಗಳಿಗೆ ದುಃಖವಿಲ್ಲ. ಹಬ್ಬದ ದಿವಸ ಹಗಲಿರುಳು ನಿದ್ರೆ ಇಲ್ಲದೆ ಕೂಗಿಸುತ್ತಿರುವ ಬಾವಿಯ ರಾಟೆಯಂತೆ ವಿಷಮ ಸಂಸಾರದ ಅಂಗಿಲ್ಲ ಪರದೇಶಿಗೆ. ಪರದೇಶದ ಸುಖವನ್ನು ಬಯಸುವವರಿಗೆ ಮಾತ್ರ ಪರಮೇಶ್ವರನು ಪರದೇಶಿಯ ಪರಮಾತ್ಮನಿಗೆ ಕಾಣಿಸುವೆನು. ವಸುಂಧರ, ಸಾಕು ನಿಲ್ಲಿಸು. ಸಾಕು ಸಹಿಸನು ಸರಸಗೆ ನುಡಿಯ ತನಕ ಒಲ್ಲವಿದು ವಸುಂಧರ. ಸಾಕು ಸಹಿಸನು ಸರಸಗೆ ನುಡಿಯ ತನಕ ಒಲ್ಲವಿದು ವಸುಂಧರ. ನಂದು ವಾಹನ ನಟದಲ್ಲಿ ನೀನು ಪರದಿ ಬಗುಳುವೆ ಏತಗೆ ಶಿವನ. ನಂದಿ ವಾಹನ ನಟದಲ್ಲಿ ನೀನು ಪರದಿ ಬಗುಳುವೆ ಏತಗೆ ಶಿವನ. ಪರ್ವತವಾದ ಅಳಿಸಿ ಶಿವನನು, ಪರ್ವತವಾದ ಅಳಿಸಿ ಶಿವನನು ನೆನೆಯದಿರು ಮನದೊಳಗೆ ಮರುಗದಿರು ಮರುಳ. ಸಾಕು ಸಹಿಸಲು ಸರತೆಗೆ ನುಡಿಯ ತನಗೆ ಒಂದು ವಸುಂಧರ. ತನಗೆ ನೀನು ವಸುಂಧರ, ತನಗೆ ನೀನು ವಸುಂಧರ. ವಸುಂಧರ, ಸಾಕು ನಿಲ್ಲಿಸು. ಎರುವೆ ಕಣ್ಣಿಗೆ ಸಹಸ್ರ ಕೊಡನಾದಂತೆ ಗೋವಿನ ಪಾದ ತುಂಬಿದ ಜನವು ಬಿಬಿನ ಕಣ್ಣಿಗೆ ಮಹಾ ಸಮುದ್ರವಾದಂತೆ. ಓ ಪರಶು ನೋಡನು, ನಿನಗೆ ಮಹಾತ್ಮನು, ನನಗಲ್ಲ. ಹಾಗೆನ್ನಬಾರದು ದೇವ. ರಸದಲ್ಲಿ ಇಕ್ಷು, ವಿಷದಲ್ಲಿ ಹಾಲಾಲ ನನ್ನ ಹೆಸರಾಂತ ಪರಮೇಶ್ವರನು ನಿರಾಕರಿಸಬಾರದು. ಕಾಲ ಅತೀತವಾಯಿತು.
ನಾನಿನ್ನು ಹೋಗಿ ಬರುವೆನು. ಮಾಡು ಸತ್ಯಯಾಗ